ಗುಡ್ ಆಫ್ಟರ್ನೂನ್ ಎವ್ರಿವನ್. ನನ್ನ ಹೆಸರು ಚಿರಣ್. ಇದು ನಮ್ಮ ಅಜ್ಜಿ. ನಾವಿವತ್ತು ಬಂದಿರೋದು VR ರೆವೆನ್ಕರ್ ಹಾಸ್ಪಿಟಲ್ಗೆ. ನಮ್ಮ ಅಜ್ಜಿಗೆ ಹುಷಾರಿದ್ದಿಲ್ಲ, ಕೋಲ್ಡ್ ಕಾಫ್ ಇತ್ತು ಒಂದ್ ವೀಕ್ ಇಂದ. ಸೊ ಈ ಹಾಸ್ಪಿಟಲ್ಗೆ ಬಂದ್ರಿ. ಡಾಕ್ಟರ್ ವಿನೋದ್ ಡಾಕ್ಟರ್ ಚೆನ್ನಾಗಿ ನೋಡಿದ್ದಾರೆ. ನಮ್ಮ ಅಜ್ಜಿ ಇವಾಗ ರಿಕವರ್ ಆಗಿದ್ದಾರೆ. ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ ಹಾಸ್ಪಿಟಲ್ ಅಲ್ಲಿ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವಾಗ ರಿಕವರ್ ಆಗಿದ್ದಾರೆ. ಒಳ್ಳೆ ಖುಷಿ ಆಗ್ತಿದೆ ಇದರಿಂದ. VR ರೆವೆನ್ಕರ್ ಹಾಸ್ಪಿಟಲ್ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ಅವಳ ಹೈಲಿ ಸ್ಪೆಷಲೈಸ್ಡ್ ಡಾಕ್ಟರ್. Thank you.